ಹಲೋ ಸ್ನೇಹಿತರೆ, ಹೇಗಿದ್ದೀರಿ? ಸದಾ ಹಸಿರು ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಪ್ರೆಸೆಂಟ್ ಟೆನ್ಸ್ನ ಪ್ರೆಸೆಂಟ್ ಕಂಟಿನ್ಯೂಸ್ ಫಾರ್ಮ್ ನೋಡೋಣ. ಸ್ನೇಹಿತರೆ, ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ನೋಡಿದ್ವಿ. ಈ ವಿಡಿಯೋದಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಬಗ್ಗೆ ಒಂದಷ್ಟು ಅಂಶಗಳನ್ನು ತಿಳ್ಕೊಳ್ಳೋಣ. ರೈಟ್, ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ವಿಡಿಯೋ ನೋಡಿದಾಗ ಅಲ್ಲಿ ಒಂದಷ್ಟು ಕ್ವಶನ್ಸ್ನ ನೋಡಿದ್ವಿ ಕೊನೆಯಲ್ಲಿ. ಅದಕ್ಕೆ ಉತ್ತರಗಳನ್ನು ಮೊದಲಿಗೆ ನೋಡಿ ನಂತರ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ರೈಟ್, ಇಲ್ಲಿ ಮೊದಲನೇ ಪ್ರಶ್ನೆ ಆಗಿತ್ತು, ವೆನ್ ಸಮಥಿಂಗ್ ಈಸ್ ಜನರಲ್ ಆರ್ ಆಲ್ವೇಸ್ ಟ್ರೂ ವಿ ಯೂಸ್ ಡ್ಯಾಶ್ ಟೆನ್ಸ್ ಅಂತಿತ್ತು. ಸೊ ದ ಆನ್ಸರ್ ವಾಸ್ ವಿ ಯೂಸ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಸೆಕೆಂಡ್ ಕ್ವಶನ್ ಆಗಿತ್ತು, ಫಾರ್ ಥರ್ಡ್ ಪರ್ಸನ್ ಸಿಂಗ್ಯುಲರ್ ವಿ ಆ್ಯಡ್ ಎಸ್ ಟು ದ ಮೇನ್ ವರ್ಬ್ ಆ್ಯಂಡ್ ಇಎಸ್ ಟು ದಿ ಆಕ್ಸಿಲರಿ ವರ್ಬ್. ನೀವಿಲ್ಲಿ ಹೈಲೈಟ್ ಮಾಡಿರೋ ಒಂದು ವರ್ಡ್ಸ್ಗಳೇನಿದ್ದಾವೆ, ಇವು ರೈಟ್ ಆನ್ಸರ್ಸ್ ಆಗಿದ್ದಾವೆ ಸ್ನೇಹಿತರೆ. ಸೊ ಥರ್ಡ್ ಒನ್ ನಿಮಗೆ ಪ್ರಶ್ನೆ ಆಗಿತ್ತು, ರೈಟ್ ಆ್ಯನ್ ಎಕ್ಸಾಂಪಲ್ ಫಾರ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತಿತ್ತು. ನೀವು ಈ ಜಾಗದಲ್ಲಿ ಯಾವುದೇ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಎಕ್ಸಾಂಪಲ್ ಕೊಡ್ಬೋದಾಗಿತ್ತು. ರೈಟ್, ಇಲ್ಲಿ ಫೋರ್ತ್ ಒನ್, ರಾಮು ಡ್ಯಾಶ್ ಅಂತ ಕೊಟ್ಟು ಬ್ರಾಕೆಟ್ನಲ್ಲಿ ಡೂ ಪ್ಲಸ್ ನಾಟ್ ಲೈಕ್ ಟು ಪ್ಲೇ ಕ್ರಿಕೆಟ್ ಅಂತ ಕೊಟ್ಟಿದ್ವಿ. ನಾವು ಡೂ ಪ್ಲಸ್ ನಾಟ್ನ ಅಪ್ಲೈ ಮಾಡಿ ಆ ಫೀಲಿಂದ ಬ್ಲ್ಯಾಂಕ್ ಫಿಲ್ ಮಾಡಬೇಕಾಗಿತ್ತು. ಇಲ್ಲಿ ರಾಮು ಡಸ್ ನಾಟ್ ಲೈಕ್ ಟು ಪ್ಲೇ ಕ್ರಿಕೆಟ್ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ರೈಟ್, ಫಿಫ್ತ್ ಒನ್, ಲಾಸ್ಟ್ ಒನ್, ರಾಣಿ ಡ್ಯಾಶ್ ಮೈ ಬೆಸ್ಟ್ ಫ್ರೆಂಡ್ ಅಂತಿದೆ. ಅಲ್ಲಿ ಬ್ರಾಕೆಟ್ನಲ್ಲಿ ಪ್ರೆಸೆಂಟ್ ಟು ಬಿ ಫಾರ್ಮ್ ಫಿಲ್ ಮಾಡಬೇಕಾಗಿತ್ತು. ರಾಣಿ ಈಸ್ ಮೈ ಬೆಸ್ಟ್ ಫ್ರೆಂಡ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ರೈಟ್, ಟೆನ್ಸಸ್ ಸೀರೀಸ್ನ ಪಾರ್ಟ್ ತ್ರೀ ವಿಡಿಯೋ ಇದು ಸ್ನೇಹಿತರೆ. ಸೊ ಇವತ್ತು ಈ ವಿಡಿಯೋದಲ್ಲಿ ನಾವು ನೋಡಿಕೊಟ್ಟಿರೋ ಅಂಶಗಳನ್ನು ಒಂದಷ್ಟು ಬ್ರೀಫ್ ಆಗಿ ಒಂದು ಅಜೆಂಡಾನ ನಿಮಗೆ ಇಲ್ಲಿ ಕೊಟ್ಟಿದ್ದೇನೆ. ಮೊದಲನೇದಾಗಿ ವೆನ್ ಟು ಯೂಸ್, ನಾವು ಟೆನ್ಸ್ಗಳನ್ನು ಕಂಟಿನ್ಯೂಸ್ ಟೆನ್ಸನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದನ್ನು ಮೊದಲಿಗೆ ನೋಡೋಣ. ಅದಾದ ನಂತರ ಹೌ ಟು ಮೇಕ್ ಆ್ಯಂಡ್ ವಾಟ್ ಆರ್ ದ ರೂಲ್ಸ್, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಯಾವ ರೀತಿ ಮಾಡೋದು, ಹಾಗೆಯೇ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ಗಿರೋ ರೂಲ್ ಯಾವುದಪ್ಪ ಅನ್ನೋದನ್ನು ನೋಡೋಣ. ಥರ್ಡ್ ಒನ್, ಅಫರ್ಮೆಟಿವ್, ನೆಗೆಟಿವ್, ಹಾಗೆಯೇ ಇಂಟ್ರಾಗೇಟಿವ್ ಮತ್ತು ನೆಗೆಟಿವ್ ಇಂಟ್ರಾಗೇಟಿವ್ ಸೆಂಟೆನ್ಸಸ್ನ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ಉದಾಹರಣೆಗಳನ್ನು ನೋಡೋಣ. ರೈಟ್, ಫೋರ್ತ್ ಒನ್, ಇದು ಅಟ್ ದಿ ಎಂಡ್ ಆಫ್ ದಿ ವಿಡಿಯೋ. ವಿಡಿಯೋ ಕೊನೆಯಲ್ಲಿ ಒಂದಷ್ಟು ಕ್ವಶನ್ಗಳಿರ್ತವೆ ನಿಮ್ಮ ಜ್ಞಾನವನ್ನು, ನಿಮ್ಮ ನಾಲೆಡ್ಜನ್ನು ಟೆಸ್ಟ್ ಮಾಡೋಕ್ಕೋಸ್ಕರ. ರೈಟ್, ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು, ವೆನ್ ಟು ಯೂಸ್. ಸೊ ಇಲ್ಲಿ ಫಸ್ಟ್ ಪಾಯಿಂಟ್ ನಮಗೆ ಲಭ್ಯ ಇರೋದು ಥಿಂಗ್ಸ್ ದಟ್ ಆರ್ ಹ್ಯಾಪನಿಂಗ್ ಎಟ್ ದ ಮೂಮೆಂಟ್ ಆಫ್ ಸ್ಪೀಕಿಂಗ್. ನಾವು ಯಾವ ಸಂದರ್ಭದಲ್ಲಿ ಮಾತನಾಡ್ತಿರ್ತೀವೋ ಆ ಸಂದರ್ಭದಲ್ಲಿ ನಮ್ಮ ಕಣ್ಣೆದುರುಗಡೆ ಯಾವುದೇ ವಿಷಯಗಳು ನಡೀತಾ ಇದ್ರೆ ಅಂತಹ ಒಂದು ವಿಚಾರಗಳನ್ನು ವಿಷಯಗಳನ್ನು ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ಮಾತನಾಡಬೇಕಾಗತ್ತೆ. ಯೂಶ್ವಲಿ ಲಾಸ್ಟ್ ಫಾರ್ ಕ್ವೈಟ್ ಶಾರ್ಟ್ ಟೈಮ್ ಆ್ಯಂಡ್ ದೇ ಆರ್ ನಾಟ್ ಫಿನಿಶ್ಡ್ ವೆನ್ ವಿ ಆರ್ ಟಾಕಿಂಗ್ ಅಬೌಟ್ ದೆಮ್. ಸೊ ನಾವು ಆ ಒಂದು ವಿಷಯದ ಬಗ್ಗೆ ಮಾತಾಡೋ ಸಂದರ್ಭದಲ್ಲಿ ಅದಿನ್ನೂ ಮುಗ್ದಿರೋದಿಲ್ಲ. ಬಟ್ ಯೂಶ್ವಲಿ ಏನಾಗಿರುತ್ತೆ ಅಂತೇಳಿದರೆ ಆ ವಿಷಯ ಲಾಸ್ಟ್ ಲಾಂಗ್ ಲಾಸ್ಟ್ ಆಗಿರೋದಿಲ್ಲ ಅಂತೇಳಿದರೆ ಜಾಸ್ತಿ ಹೊತ್ತು ಇರೋದಿಲ್ಲ, ಒಂದಷ್ಟು ಕಾಲದವರೆಗೆ ಮಾತ್ರ ಅದು ನಡೀತಾ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಬಳಸಬೇಕಾಗತ್ತೆ. ಅದಕ್ಕೆ ಒಂದೆರಡು ಎಕ್ಸಾಂಪಲ್ ಕೊಟ್ಟಿದ್ದೇನೆ. ಐ ಆಮ್ ವರ್ಕಿಂಗ್ ಆಟ್ ದ ಮೂಮೆಂಟ್. ಸೊ ನಿಮ್ಮ ಹತ್ರ ಯಾರೋ ಒಬ್ಬರು ನಿಮ್ಮ ಸ್ನೇಹಿತರು ಬಂದು ನಿಮ್ಮನ್ನು ಕೇಳಿದರೆ ಕಮ್ ಲೆಟ್ ಅಸ್ ಪ್ಲೇ ಅಂತ, ಲೆಟ್ ಅಸ್ ಗೋ ಆ್ಯಂಡ್ ಪ್ಲೇ ಅಂತ ಆಟಾಡೋಕ್ಕೆ ಕರೆದ್ರೆ ನೀವು ಆ ಸಂದರ್ಭದಲ್ಲಿ ನೋ ಐ ಕ್ಯಾನಾಟ್ ಕಮ್, ಐ ಆಮ್ ವರ್ಕಿಂಗ್ ಆಟ್ ದ ಮೂಮೆಂಟ್ ಅಂತ ಹೇಳ್ಬೋದು, ನಾನು ಕೆಲಸ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಅಂತ. ರೈಟ್, ಸೊ ಸೆಕೆಂಡ್ ಎಕ್ಸಾಂಪಲ್ ಇದೆ, ಪ್ಲೀಸ್ ಕಾಲ್ ಬ್ಯಾಕ್ ಆ್ಯಸ್ ವಿ ಆರ್ ಈಟಿಂಗ್ ಡಿನ್ನರ್ ನಾವು. ಸೊ ನೀವು ಯಾವುದೊಂದು ಸಂದರ್ಭದಲ್ಲಿ ಊಟ ಮಾಡ್ತಿರೋ ಸಂದರ್ಭದಲ್ಲಿ ಡಿನ್ನರ್ ಅಂತ ಹೇಳಿದರೆ ರಾತ್ರಿಯ ಭೋಜನ ಅಂಥೇಳಿ, ರಾತ್ರಿಯ ಸಂದರ್ಭದಲ್ಲಿ ಊಟ ಮಾಡೋ ಸಂದರ್ಭದಲ್ಲಿ ನಿಮಗೆ ಯಾರೋ ಕಾಲ್ ಮಾಡಿದ್ರು ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ನಿಮಗೆ ಮಾತನಾಡೋಕ್ಕಾಗಲ್ಲ ಅಲ್ವಾ? ಆ ಸಂದರ್ಭದಲ್ಲಿ ಪ್ಲೀಸ್ ಕಾಲ್ ಬ್ಯಾಕ್, ಒಂದು ಸ್ವಲ್ಪ ಸಮಯ ಬಿಟ್ಟು ಕಾಲ್ ಮಾಡಿ, ನಾವಿವಾಗ ಡಿನ್ನರ್ ಮಾಡ್ತಿದ್ದೀವಿ, ವಿ ಆರ್ ಈಟಿಂಗ್ ಡಿನ್ನರ್ ನಾವು ಅಂತ ಹೇಳ್ಬಿಟ್ಟು. ಹಾಗೆಯೇ ಥರ್ಡ್ ಎಕ್ಸಾಂಪಲ್ಲು, ರಾಣಿ ಈಸ್ ಸ್ಲೀಪಿಂಗ್. ರಾಣಿ ಏನು ಮಾಡ್ತಿದ್ದಾಳೆ ಅಟ್ ಪ್ರೆಸೆಂಟ್? ಅವಳು ಮಲಗಿದ್ದಾಳೆ ಅಂತ ಹೇಳ್ಬಿಟ್ಟು ಒಂದು ಅರ್ಥ ಕೊಡುತ್ತೆ. ನೀವು ಈ ಮೂರು ಸೆಂಟೆನ್ಸಸ್ಗಳನ್ನು ಸಹ ಅಬ್ಸರ್ವ್ ಮಾಡಿದ್ದಾಗ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಆ್ಯಕ್ಷನ್ ಪದ ಏನಿದೆಯೋ ಅಥವಾ ವರ್ಬ್ ಏನಿದೆಯೋ ಆ ಮೂರೂ ಸಂದರ್ಭಗಳಲ್ಲೂ ಸಹ ಐ ಎನ್ ಜಿ ಜೊತೆಗೆ ನಾವು ಅದನ್ನು ಬಳಸ್ತಾ ಇದ್ದೀವಿ. ರೈಟ್, ಸೊ ಎರಡನೇ ಸಂದರ್ಭ ಯಾವುದಪ್ಪ ಅಂತ ಹೇಳಿದರೆ, ವಿ ಕ್ಯಾನ್ ಆಲ್ಸೋ ಯೂಸ್ ದಿಸ್ ಟೆನ್ಸ್ ಫಾರ್ ಅನ್ ಅದರ್ ಕೈಂಡ್ಸ್ ಆಫ್ ಟೆಂಪರರಿ ಸಿಚುಯೇಷನ್ಸ್. ಬೇರೆ ರೀತಿಯ ತಾತ್ಕಾಲಿಕ ಪರಿಸ್ಥಿತಿ ಅಥವಾ ಸಂದರ್ಭಗಳಲ್ಲೂ ಸಹ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಬಳಸಬೇಕಾಗುತ್ತೆ. ಈವನ್ ಇಫ್ ದಿ ಆ್ಯಕ್ಷನ್ ಇಸಂಟ್ ಹ್ಯಾಪನಿಂಗ್ ಎಟ್ ದಿಸ್ ಮೂಮೆಂಟ್, ಕೆಲವೊಂದ್ಸಲ ಅಟ್ ದಿಸ್ ನಮ್ಮ ಕಣ್ಣೆದುರುಗಡೆ ಆ್ಯಕ್ಷನ್ ಆಗ್ತಾ ಇರೋದಿಲ್ಲ, ಆ ಸಂದರ್ಭದಲ್ಲೂ ಸಹ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಬಳಸ್ತೀವಿ. ಆ ಎಲ್ಲ ಸಂದರ್ಭಗಳಿಗೆ ಒಂದಷ್ಟು ಎಕ್ಸಾಂಪಲ್ ನೋಡಿ ಇಲ್ಲಿದೆ.
ರಮೇಶ್ ಈಸ್ ವರ್ಕಿಂಗ್ ಇನ್ ಎ ಬಾರ್ ಅಂಟಿಲ್ ಹಿ ಫೈಂಡ್ಸ್ ಎ ಜಾಬ್ ಇನ್ ಹಿಸ್ ಫೀಲ್ಡ್. ಸೊ ರಮೇಶ್ ಅಟ್ ಪ್ರೆಸೆಂಟ್ ಅವನ ಜೀವನದಲ್ಲಿ ಅವನು ಎಲ್ಲಿ ಕೆಲಸ ಮಾಡ್ತಿದ್ದಾನಪ್ಪ ಅಂತ ಹೇಳಿದ್ರೆ ಒಂದು ಬಾರ್ನಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನಿಗೆ ಇನ್ನೊಂದು ಕೆಲಸ ಸಿಗೋ ತನಕ ಅಲ್ಲೇ ಕೆಲಸ ಮಾಡ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು, ರೈಟ್? ಆದರೆ ಆ ಸಂದರ್ಭದಲ್ಲಿ ನಾನು ಮಾತಾಡೋ ಸಂದರ್ಭದಲ್ಲಿ ಅವನು ಬಾರ್ನಲ್ಲಿ ಆ್ಯಕ್ಚುಲ್ಲಾಗಿ ಖುದ್ದು ಕೆಲಸ ಮಾಡದಲ್ಲೇ ಇರಬಹುದು. ಆದರೆ ಅಟ್ ಪ್ರೆಸೆಂಟ್ ಅವನೇನು ಮಾಡ್ತಿದ್ದಾನೆ, ಬಾರ್ನಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ಇನ್ನೊಂದು ಕೆಲಸ ಸಿಗೋ ತನಕ ಅಲ್ಲಿ ಕೆಲಸ ಮಾಡ್ತಿದ್ದಾನೆ, ಕಾರ್ಯನಿರ್ವಹಿಸ್ತಾ ಇದ್ದಾನೆ ಅನ್ನೋ ಒಂದು ಅರ್ಥ, ರೈಟ್? ಸೆಕೆಂಡ್ ಎಕ್ಸಾಂಪಲ್ ನೋಡಿದರೆ, ಐ ಆಮ್ ರೀಡಿಂಗ್ ಎ ರಿಯಲಿ ಗ್ರೇಟ್ ಬುಕ್. ನಾನು ಯಾವುದೋ ಒಂದು ಪುಸ್ತಕನ ಓದ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಕಣ್ಣೆದುರುಗಡೆ ಆ ನಾವೆಲ್ನ ಅಥವಾ ನಾಟಕನ ಡ್ರಾಮನ ಇಟ್ಕೊಂಡು ಓದ್ದಲ್ಲೇ ಇರ್ಬೋದು. ಆದರೆ ಅಟ್ ಪ್ರೆಸೆಂಟ್ ನಾನು ಪ್ರತಿನಿತ್ಯ ಈ ಒಂದು ಪುಸ್ತಕನ ಓದ್ತಾ ಇದ್ದೀನಿ, ಅಥವಾ ಯಾವುದೋ ಒಂದು ಪುಸ್ತಕ ಇದೆ ಅದು ತುಂಬ ಗ್ರೇಟ್ ವಿಶ್ವಪ್ರಸಿದ್ಧ ಪುಸ್ತಕ ಇದೆ ಅದನ್ನು ನಾನು ಓದ್ತಾ ಇದ್ದೀನಿ ಅನ್ನೋ ಒಂದು ಅರ್ಥದಲ್ಲಿ ಹೇಳಬಹುದು, ರೈಟ್? ಥರ್ಡ್ ಎಕ್ಸಾಂಪಲ್, ಶೀ ಈಸ್ ಸ್ಟೇಯಿಂಗ್ ವಿತ್ ಹರ್ ಫ್ರೆಂಡ್ ಫಾರ್ ಎ ವೀಕ್. ಅವರು ಒಬ್ಬಳು ಆಕೆ ಅವಳ ಸ್ನೇಹಿತೆ ಜೊತೆ ವಾರದ ಒಂದು ಸಮಯಕ್ಕೆ ಅವಳು ಅವಳ ಒಂದು ಸ್ನೇಹಿತರ ಮನೆಯಲ್ಲಿ ಉಳ್ಕೊಳ್ತಿದ್ದಾಳೆ ಅನ್ನೋ ಒಂದು ಅರ್ಥ ಕೊಡುತ್ತೆ, ರೈಟ್? ಸೊ ಮೂರನೇ ಒಂದು ಉಪಯೋಗ ಇಲ್ಲಿ ಅಂತ ಹೇಳಿದರೆ, ವಿ ಕ್ಯಾನ್ ಯೂಸ್ ದ ಪ್ರೆಸೆಂಟ್ ಕಂಟಿನ್ಯೂಯಸ್ ಫಾರ್ ಟೆಂಪರರಿ ಆರ್ ನ್ಯೂ ಹ್ಯಾಬಿಟ್. ಸೊ ಕೆಲವೊಂದು ಸಲ ಏನಾಗುತ್ತೆ, ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ಹವ್ಯಾಸಗಳನ್ನು ರೂಢಿಸ್ಕೊಂಡಿರ್ತೀವಿ, ಒಂದು ಹೊಸ ಅಥವಾ ಹೊಸ ಹವ್ಯಾಸಗಳನ್ನು ಸಹ ನಾವು ರೂಢಿಸ್ಕೊಂಡಿರ್ತೀವಿ, ಆ ಸಂದರ್ಭದಲ್ಲೂ ಸಹ ನಾವು ಇದನ್ನು ಬಳಸಬಹುದು ಅಂಥೇಳಿ. ಫಾರ್ ನಾರ್ಮಲ್ ಹ್ಯಾಬಿಟ್ಸ್ ದಟ್ ಕಂಟಿನ್ಯೂ ಫಾರ್ ಎ ಲಾಂಗ್ ಟೈಮ್ ವಿ ಯೂಸ್ ದ ಪ್ರೆಸೆಂಟ್ ಟೆನ್ಸ್. ಸೊ ಕೆಲವೊಂದು ಹವ್ಯಾಸಗಳನ್ನು ನಾವು ಪ್ರತಿನಿತ್ಯ ಮಾಡ್ತೀವಿ, ಅದನ್ನು ಲಾಂಗ್ ಟೈಮ್ ಮಾಡ್ತೀವಿ, ದೀರ್ಘಾವಧಿವರೆಗೂ ನಾವು ಅದನ್ನು ಫಾಲೋ ಮಾಡ್ತೀವಿ, ಅಂತಹ ಹ್ಯಾಬಿಟ್ಸ್ಗಳನ್ನು ಅಂತಹ ಹವ್ಯಾಸಗಳನ್ನು ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ಹೇಳಬೇಕಾಗತ್ತೆ. ಆದರೆ ಟೆಂಪರರಿ ಹವ್ಯಾಸಗಳನ್ನು ನಾವು ಪ್ರೆಸೆಂಟ್ ಕಂಟಿನ್ಯೂಸ್ನಲ್ಲಿ ಹೇಳಬಹುದು. ವಿ ಆಫನ್ ಯೂಸ್ ದಿಸ್ ವಿತ್ ಎಕ್ಸ್ಪ್ರೆಷನ್ಸ್ ಲೈಕ್ ದೀಸ್ ಡೇಸ್ ಆರ್ ಆಟ್ ದ ಮೊಮೆಂಟ್. ಸೊ ಈ ಒಂದು ಎಕ್ಸ್ಪ್ರೆಷನ್ಸ್ಗಳನ್ನ ನಾವು ಯೂಶ್ವಲಿ ಯಾವ ಫ್ರೇಸಸ್ನ ಬಳಸಿ, ಯಾವ ಪದಗುಚ್ಛಗಳನ್ನು ಬಳಸಿ ಹೇಳ್ಬೋದು ಅಂತ ಹೇಳಿದರೆ, ದೀಸ್ ಡೇಸ್ ಅಥವಾ ಆಟ್ ದ ಮೊಮೆಂಟ್ ಅಂತೇಳಿ ಎಕ್ಸಾಂಪಲ್ ಇದೆ ನೋಡೋಣ. ಹೀ ಈಸ್ ಈಟಿಂಗ್ ಅ ಲಾಟ್ ದೀಸ್ ಡೇಸ್. ಆತ ಅಥವಾ ರವಿ ಈಸ್ ಈಟಿಂಗ್ ಅ ಲಾಟ್ ದೀಸ್ ಡೇಸ್ ಅಂತ ಹೇಳಿದರೆ, ರವಿಯು ಈ ದಿನದಲ್ಲಿ, ಈ ದಿನಮಾನಗಳಲ್ಲಿ ತುಂಬಾ ತಿಂತಾ ಇದ್ದಾನೆ ಅನ್ನೋ ಒಂದು ಅರ್ಥ ಕೊಡುತ್ತೆ, ಹೆಚ್ಚು ತಿಂತಾ ಇದ್ದಾನೆ ಅನ್ನೋದು, ರೈಟ್? ಸೆಕೆಂಡ್ ಎಕ್ಸಾಂಪಲ್, ಶೀ ಈಸ್ ಸ್ವಿಮ್ಮಿಂಗ್ ಎವ್ರಿ ಮಾರ್ನಿಂಗ್, ಶೀ ಡಿಡಂಟ್ ಯೂಸ್ ಟು ಡೂ ದಿಸ್. ಸೊ ಈ ಅರ್ಲಿಯಾಗಿ ಆಕೆ ಸ್ವಿಮ್ ಮಾಡ್ತಾ ಇರಲಿಲ್ಲ, ಬಟ್ ನಾವೇ ಡೇಸ್ ಅವಳೇನು ಮಾಡ್ತಿದ್ದಾಳಪ್ಪ ಅಂತ ಹೇಳಿದರೆ, ಪ್ರತಿನಿತ್ಯ ಪ್ರತಿ ಮಾರ್ನಿಂಗ್ ಅಂದರೆ ಪ್ರತಿ ಬೆಳಗಿನ ಸಮಯದಲ್ಲಿ ಆಕೆ ಸ್ವಿಮ್ ಮಾಡ್ತಾಳೆ ಅನ್ನೋ ಅರ್ಥ ಕೊಡುತ್ತೆ. ಥರ್ಡ್ ಒನ್, ಯು ಆರ್ ಸ್ಮೋಕಿಂಗ್ ಟೂ ಮಚ್. ಹೌದಲ್ವಾ, ಅಟ್ ಪ್ರೆಸೆಂಟ್ ಅವ್ರು ಸ್ಮೋಕ್ ಮಾಡ್ದಲೇ ಇರ್ಬೋದು, ಬಟ್ ದೀಸ್ ಡೇಸ್ ನಾವೇ ಡೇಸ್ ಈ ಸಂದರ್ಭಗಳಲ್ಲಿ, ಈ ಒಂದು ಕಾಲ ದಿನಮಾನಗಳಲ್ಲಿ ಆತ ಏನು ಮಾಡ್ತಿದ್ದಾನೆ, ಸ್ಮೋಕ್ನ ಜಾಸ್ತಿ ಮಾಡ್ತಿದ್ದಾನೆ, ಸ್ಮೋಕಿಂಗ್ ಟೂ ಮಚ್ ಅಂತ ಹೇಳಿ, ರೈಟ್? ಫೋರ್ತ್ ಉಪಯೋಗ, ಫೋರ್ತ್ ಯೂಸ್ ಎಲ್ಲಿಯಪ್ಪ ಅಂತ ಹೇಳಿದರೆ, ಅನದರ್ ಪ್ರೆಸೆಂಟ್ ಕಂಟಿನ್ಯೂಸ್ ಯೂಸ್ ಈಸ್ ಫಾರ್ ಹ್ಯಾಬಿಟ್ಸ್ ದಟ್ ಆರ್ ನಾಟ್ ರೆಗ್ಯುಲರ್ ಬಟ್ ದಟ್ ಹ್ಯಾಪನ್ ವೆರಿ ಆಫನ್. ಕೆಲವೊಂದು ಅಭ್ಯಾಸಗಳು ರೆಗ್ಯುಲರ್ ಆಗಿ ಮಾಡೋದಿಲ್ಲ, ಬಟ್ ಆಗಾಗ್ಗೆ ಅದನ್ನು ಮಾಡ್ತಾ ಇರ್ತೀವಿ, ಅಂತಹ ಸಂದರ್ಭದಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಬಳಸಬೇಕಾಗತ್ತೆ. ಇನ್ ದಿಸ್ ಕೇಸ್ ವಿ ಯೂಶಲಿ ಯೂಸ್ ಆನ್ ಅಡ್ವರ್ಬ್ ಲೈಕ್ ಆಲ್ವೇಸ್, ಫಾರ್ ಎವರ್ ಆರ್ ಕಾನ್ಸ್ಟೆಂಟ್ಲಿ. ಸೊ ನೀವು ನಮ್ಮ ಪಾರ್ಟ್ಸ್ ಆಫ್ ಸ್ಪೀಚ್ನ 8 ಪಾರ್ಟ್ಸ್ ಆಫ್ ಸ್ಪೀಚ್ಗಳನ್ನು ನಾವು ಒಂದು ವೀಡಿಯೋದಲ್ಲಿ ಕ್ಲಬ್ ಮಾಡ್ಬಿಟ್ಟು ಮಾಡಿದ್ದೇವೆ, ಐ ಬಟನ್ ಕ್ಲಿಕ್ ಮಾಡೋ ಮುಖಾಂತರ ನೀವು ಆ ವಿಡಿಯೋನ ನೋಡಬಹುದು. ಅಲ್ಲಿ ಅಡ್ವರ್ಬ್ ಅಂತ ಬರುತ್ತೆ, ಅಡ್ವರ್ಬ್ ಮೀನಿಂಗ್ನ ಹಾಗೆ ಅದಕ್ಕೆ ಎಕ್ಸಾಂಪಲ್ಗಳನ್ನು ಸಹ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆ ವಿಡಿಯೋ ನೋಡಿ ಅಡ್ವರ್ಬ್ ಬಗ್ಗೆ ಮಾಹಿತಿಗಳನ್ನು ತಿಳ್ಕೋಬೋದು ಸ್ನೇಹಿತರೆ. ಇಲ್ಲಿ ನಾವು ಈ ಒಂದು ಪರಿಸ್ಥಿತಿನಲ್ಲಿ, ಈ ಒಂದು ಸಂದರ್ಭದಲ್ಲಿ ಹ್ಯಾಬಿಟ್ಸ್ ದಟ್ ಆರ್ ನಾಟ್ ರೆಗ್ಯುಲರ್ ಆಗಿರೋದಿಲ್ಲ ಬಟ್ ತುಂಬ ಆಗಾಗ್ಗೆ ಆಗ್ತಾ ಇರುತ್ತೆ, ಅಂತಹ ಸಂದರ್ಭದಲ್ಲಿ ನಾವು ಆಲ್ವೇಸ್ ಅನ್ನೋ ಅಡ್ವರ್ಬ್ನ ಬಳಸಿ, ಫಾರ್ ಎವರ್ ಅನ್ನೋ ಅಡ್ವರ್ಬ್ನ ಬಳಸಿ, ಕಾನ್ಸ್ಟೆಂಟ್ಲಿ ಅನ್ನೋ ಅಡ್ವರ್ಬ್ನ ಬಳಸಿ ನಾವು ವಾಕ್ಯನ ಫ್ರೇಮ್ ಮಾಡ್ತೀವಿ. ಆಫನ್ ಟು ಟಾಕ್ ಅಬೌಟ್ ಆ್ಯನ್ ಅನಾಯಿಂಗ್, ಅನಾಯಿಂಗ್ ಅಂತ ಹೇಳಿದರೆ ಕಿರಿಕಿರಿ ಆಗ್ತಕ್ಕಂಥ ಒಂದು ಹವ್ಯಾಸ, ಅನಾಯಿಂಗ್ ಹ್ಯಾಬಿಟ್. ಅನಾಯಿಂಗ್ ಹ್ಯಾಬಿಟ್ ಎಲ್ಲಿ ಇರುತ್ತೋ, ಕಿರಿಕಿರಿ ಆಗ್ತಾ ಇರುತ್ತೆ, ಸಮಸ್ಯೆ ಆಗ್ತಾ ಇರುತ್ತೆ, ಆ ಒಂದು ಸಂದರ್ಭದಲ್ಲಿ ನಾವು ಅಂತಹ ಸಂದರ್ಭದಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ವಾಕ್ಯನ ಪ್ರಯೋಗ ಮಾಡ್ತೀವಿ ಸ್ನೇಹಿತರೆ. ರೈಟ್, ಎಕ್ಸಾಂಪಲ್ ಇದೆ, ಯು ಆರ್ ಫಾರ್ ಎವರ್ ಲೂಸಿಂಗ್ ಯುವರ್ ಕೀಸ್. ಇಲ್ಲಿ ಲೂಸಿಂಗ್ ಅನ್ನೋದು ಕಂಟಿನ್ಯೂಸಲ್ ಆಗಿದೆ, ಆದರೆ ಫಾರ್ ಎವರ್ ಅನ್ನೋ ಅಡ್ವರ್ಬ್ನ ಬಳಸ್ತಾ ಇದ್ದೀವಿ, ನೀನು ಯಾವಾಗ್ಲೂ ಸಹ ಕೀನ ಕಳ್ಕೊಂಡೇ ಇರ್ತೀಯ ಅನ್ನೋ ಒಂದು ಅರ್ಥನ ಕೊಡುತ್ತಿಲ್ಲಿ. ಶೀ ಈಸ್ ಕಾನ್ಸ್ಟೆಂಟ್ಲಿ ಮಿಸ್ಸಿಂಗ್ ದಿ ಟ್ರೈನ್. ಆಗಾಗ್ಗೆ ಆಕೆ ಏನು ಮಾಡ್ತಾಳೆ, ಆಕೆ ಅವಳ ಒಂದು ಟ್ರೈನ್ನ ಮಿಸ್ ಮಾಡ್ಕೋತಾಳೆ ಒಂದು ಅರ್ಥ ಕೊಡುತ್ತಿಲ್ಲಿ, ರೈಟ್?
ರಂಜಿತಾ ಈಸ್ ಆಲ್ವೇಸ್ ಸ್ಮೈಲಿಂಗ್, ಶಿ ಆಲ್ವೇಸ್ ಸ್ಮೈಲ್ಸ್ ಅಲ್ವಾ. ಸೊ ಅವಳು ಯಾವಾಗಲೂ ಸಹ ಒಂದು ನಗು ಮುಖದಲ್ಲೇ ಇರ್ತಾಳೆ ಅನ್ನೋ ಅರ್ಥನ ಕೊಡುತ್ತಿಲ್ಲಿ. ರೈಟ್, ಹೌ ಟು ಮೇಕ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಥವಾ ವಾಟ್ ಆರ್ ದ ರೂಲ್ಸ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಲ್ಲಿ ಒಂದೇ ಒಂದು ರೂಲ್ ಇರೋದು ಆ್ಯಕ್ಚುಲಿ. ಸೊ ಇಫ್ ಯು ಸಿ, ನಾವು ಪ್ರೆಸೆಂಟ್ ಟೆನ್ಸ್ನಲ್ಲೂ ಸಹ ಹೇಳಿದ್ವಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲೂ, ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲೂ ಸಹ ಒಂದು ರೂಲ್ ಇದೆ. ಏನಪ್ಪ ಅಂತೇಳಿದರೆ, ನಾವು ಸಬ್ಜೆಕ್ಟ್ನ ಬಳಸ್ತೀವಿ, ಪ್ಲಸ್ ಆಕ್ಸಿಲರಿ ವರ್ಬ್ ಬಳಸ್ತೀವಿ, ಪ್ಲಸ್ ಮೇನ್ ವರ್ಬ್ ಬಳಸ್ತೀವಿ. ಸೊ ಆಕ್ಸಿಲರಿ ವರ್ಬ್ ಇಲ್ಲಿ ಟು ಬಿ ಫಾರ್ಮ್ನ ಬಳಸ್ತೀವಿ, ಪ್ರೆಸೆಂಟ್ ಟೆನ್ಸ್ನಲ್ಲಿ ಬರೋ ಟು ಬಿ ಫಾರ್ಮ್ಸ್ ಬಳಸ್ತೀವಿ. ಹಾಗೆಯೇ ಮೇನ್ ವರ್ಬ್ ಏನಿರುತ್ತೋ, ಬೇಸ್ ಫಾರ್ಮ್ ಏನಿರುತ್ತೋ, ಅದಕ್ಕೆ ಐ ಎನ್ ಜಿನ ಸೇರಿಸಿ ನಾವು ಪ್ರಯೋಗನ ಮಾಡ್ತಕ್ಕಂಥದ್ದು. ಎಕ್ಸಾಂಪಲ್ ಇದೆ, ಸಿ ಐ ಅನ್ನೋದು ಇಲ್ಲಿ ಸಬ್ಜೆಕ್ಟು, ಆ್ಯಮ್ ಅನ್ನೋದು ಆಕ್ಸಿಲರಿ ವರ್ಬ್ ಆಗುತ್ತೆ, ಟು ಬಿ ಫಾರ್ಮ್ ಪ್ರೆಸೆಂಟ್ ಟೆನ್ಸಲ್ಲಿದೆ, ಸ್ಪೀಕ್ ಅನ್ನೋದು ಬೇಸ್ ಫಾರ್ಮ್ ವರ್ಬಿಂದು, ಅದನ್ನು ನಾವು ಐ ಎನ್ ಜಿ ಮಾಡ್ತಾ ಇದ್ದೀವಿ, ಸ್ಪೀಕಿಂಗ್ ಅಂತ ಮಾಡ್ತಾ ಇದ್ದೀವಿ, ಟು ಯು ಅಂತ ಹೇಳ್ಬಿಟ್ಟು ನಾವು ರೆಸ್ಟ್ ಆಫ್ ದಿ ಸೆಂಟೆನ್ಸ್ನ ಫಾಲೋ ಮಾಡ್ತಾ ಇದ್ದೀವಿ. ಸೊ ಐ ಆಮ್ ಸ್ಪೀಕಿಂಗ್ ಟು ಯು ಅನ್ನೋದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ಇದೆ. ಸಿಮಿಲರ್ಲಿ ಯು ಅನ್ನೋದು ಸಬ್ಜೆಕ್ಟ್ ಆಗುತ್ತೆ, ಆರ್ ಅನ್ನೋದು ಆಕ್ಸಿಲರಿ ವರ್ಬ್ ಆಗುತ್ತೆ, ರೀಡ್ ಅನ್ನೋದು ಮೇನ್ ವರ್ಬ್ ಅಥವಾ ಬೇಸ್ ಆದರೆ ಐ ಎನ್ ಜಿ ಜೊತೆ ಸೇರಿದ್ರೆ ಅದು ರೀಡಿಂಗ್ ಆಗುತ್ತೆ, ರೀಡಿಂಗ್ ಎ ಬುಕ್ ಅಂತ ಹೇಳ್ಬಿಟ್ಟು ನಾವು ಸೆಂಟೆನ್ಸ್ನ ಫ್ರೇಮ್ ಮಾಡಬಹುದು ಸ್ನೇಹಿತರೆ. ರೈಟ್, ಹಾಗೆಯೇ ನೀವು ಹಲವಾರು ಎಕ್ಸಾಂಪಲನ್ನು ಕೊಡ್ಬೋದು. ಸೋಮು ಈಸ್ ಪ್ಲೇಯಿಂಗ್ ವಿತ್ ಹೀಸ್ ಫ್ರೆಂಡ್ಸ್, ದ ಡಾಗ್ ಈಸ್ ಬಾಕಿಂಗ್, ದ ಸನ್ ಈಸ್ ಶೈನಿಂಗ್. ರೈಟ್, ಈ ರೀತಿಯಲ್ಲಿ ನೀವು ಹಲವಾರು ಎಕ್ಸಾಂಪಲ್ಗಳನ್ನು ಕೊಡಬಹುದು ಸ್ನೇಹಿತರೆ. ಓನ್ಲಿ ರೂಲ್ ಈಸ್ ಸಬ್ಜೆಕ್ಟ್ ಬಳಸಬೇಕು, ಟು ಬಿ ಫಾರ್ಮ್ ಪ್ರೆಸೆಂಟ್ ಟೆನ್ಸಲ್ಲಿರೋದು ಬಳಸಬೇಕು, ಹಾಗೆಯೇ ಆ್ಯಕ್ಷನ್ ವರ್ಡ್ಸ್ ಏನಿದಾವೋ, ವರ್ಬ್ಗಳೇನಿದಾವೋ, ಅದಕ್ಕೆ ಐ ಎನ್ ಜಿನ ಸೇರಿಸಬೇಕಾಗತ್ತೆ. ದಟ್ ಈಸ್ ದ ರೂಲ್. ಆಲ್ರೈಟ್, ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಿಗೆ ಒಂದಷ್ಟು ಎಕ್ಸಾಂಪಲ್ನ ಕೊಡ್ತಿದ್ದೀನಿ ಇಲ್ಲಿ. ಅಫರ್ಮೇಟಿವ್ಗೆ ಯಾವ ರೀತಿ ಎಕ್ಸಾಂಪಲ್ ಕೊಡ್ಬೋದು, ನೆಗೆಟಿವ್ಗೆ ಯಾವ ರೀತಿ ಎಕ್ಸಾಂಪಲ್ ಕೊಡ್ಬೋದು, ಇಂಟ್ರಾಗೇಟಿವ್ ಸೆಂಟೆನ್ಸಸ್ಗೆ ಯಾವ ರೀತಿ ಎಕ್ಸಾಂಪಲ್ ಕೊಡ್ಬೋದು, ಹಾಗೆಯೇ ನೆಗೆಟಿವ್ ಇಂಟ್ರಾಗೇಟಿವ್ ಸೆಂಟೆನ್ಸ್ಗೆ ಯಾವ ರೀತಿ ಎಕ್ಸಾಂಪಲ್ನ ಕೊಡಬಹುದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದೇ ಒಂದು ಟಾಪಿಕ್ ತೊಗೊಂಡು ನಿಮಗೆ ನಾಲ್ಕೂ ಸಹ ಡಿವೈಡ್ ಮಾಡಿ ಯಾವ ರೀತಿ ಚೇಂಜಸ್ ಆಗ್ತವೆ ಪದಗಳು ಅನ್ನೋದನ್ನು ಕೊಟ್ಟಿದ್ದೀನಿ ಇಲ್ಲಿ ನೋಡಿ. ಅಫರ್ಮೇಟಿವ್ ಸೆಂಟೆನ್ಸ್ನಲ್ಲಿ ಐ ಆಮ್ ಪ್ಲೇಯಿಂಗ್ ಕ್ರಿಕೆಟ್. ರೈಟ್, ಅದನ್ನು ನಾವು ನೆಗೆಟಿವ್ ಮಾಡಿದ್ರೆ ಏನಾಗುತ್ತೆ, ಐ ಆಮ್ ನಾಟ್ ಪ್ಲೇಯಿಂಗ್ ಕ್ರಿಕೆಟ್. ಸೊ ನಿಮಗೆ ನೆಗೆಟಿವ್ ರೂಲ್ ನೆನಪಿದ್ರೆ ನಾವು ಎನ್ ಒ ಟಿ ನಾಟನ್ನು ಅಫರ್ಮೇಟಿವ್ ಸೆಂಟೆನ್ಸ್ನಲ್ಲಿ ಬಳಸ್ತೀವಿ. ಸೊ ಎನ್ ಒ ಟಿ ನಾಟನ್ನು ಬಳಸಿದರೆ ಅದೇನಾಗ್ಬಿಡುತ್ತೆ, ನೆಗೆಟಿವ್ ಆಗುತ್ತೆ. ಸೊ ಇಲ್ಲಿ ಇಂಟ್ರಾಗೇಟಿವ್ ಅಂತೇಳಿದರೆ ನಮಗೆ ಗೊತ್ತು, ಪ್ರಶ್ನೆ ಮಾಡ್ತಕ್ಕಂಥದ್ದು. ಸೊ ಟು ಬಿ ಫಾರ್ಮ್ ಏನಿದೆಯೋ, ಆಕ್ಸಿಲರಿ ಏನಿದೆಯೋ, ಅದನ್ನು ಮೊದಲಿಗೆ ತೊಗೊಬರ್ತೀವಿ, ಅದಾದ ನಂತರ ಸಬ್ಜೆಕ್ಟ್ನ ಬಳಸ್ತೀವಿ. ಸೊ ಐ ಆಮ್ ಅನ್ನೋದು ಮೊದಲಿಗೆ ಬಂದಿದೆ, ಸಬ್ಜೆಕ್ಟ್ ಐ ಅನ್ನೋದು ಸೆಕೆಂಡ್ ಪ್ಲೇಸಿಗೆ ಹೋಗಿದೆ. ಐ ಆಮ್ ಐ ಪ್ಲೇಯಿಂಗ್ ಕ್ರಿಕೆಟ್ ಕ್ವಶನ್ ಮಾರ್ಕ್ ಆಗಿದೆ. ಸೊ ಇನ್ನೊಂದು ಅಡಿಷನಲ್ ಆಗಿ ಇಲ್ಲಿ ನೆಗೆಟಿವ್ ಇಂಟ್ರಾಗೇಟಿವ್ ಅಂತ ಹೇಳಿದೆ. ಸೊ ಕೆಲವೊಂದ್ಸಲ ನಾವು ಪ್ರಶ್ನೆಗಳನ್ನು ನೆಗೆಟಿವ್ ರೀತಿಯಲ್ಲೂ ಸಹ ಹೇಳ್ಬೋದು. ಸೊ ಇಲ್ಲಿ ಆಮ್ ಐ ಅನ್ನೋದನ್ನು ಆದ ನಂತರ ನಾಟ್ ನ ಎನ್ ಒ ಟಿ ನಾಟನ್ನು ಬಳಸ್ತೀವಿ. ಸೊ ನೆಗೆಟಿವ್ ಆಗೋಯ್ತು, ಪ್ಲೇಯಿಂಗ್ ಕ್ರಿಕೆಟ್. ಆಮ್ ಐ ನಾಟ್ ಪ್ಲೇಯಿಂಗ್ ಕ್ರಿಕೆಟ್ ಅಂತ ಹೇಳ್ಬಿಟ್ಟು ನಾವು ನೆಗೆಟಿವ್ ಇಂಟ್ರಾಗೇಟಿವ್ನಲ್ಲಿ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ರೈಟ್, ಇದನ್ನು ಕನ್ನಡದಲ್ಲಿ ಅರ್ಥ ನೋಡಿದರೆ, ಐ ಆಮ್ ಪ್ಲೇಯಿಂಗ್ ಕ್ರಿಕೆಟ್, ನಾನು ಕ್ರಿಕೆಟ್ ಆಡ್ತಾ ಇದ್ದೀನಿ. ನೆಗೆಟಿವ್ ನೋಡಿದರೆ, ಐ ಆಮ್ ನಾಟ್ ಪ್ಲೇಯಿಂಗ್ ಕ್ರಿಕೆಟ್, ನಾನು ಕ್ರಿಕೆಟ್ನ ಆಡ್ತಾ ಇಲ್ಲ. ಇಂಟ್ರಾಗೇಟಿವ್ ಕೇಳಿದರೆ, ಐ ಆಮ್ ಐ ಪ್ಲೇಯಿಂಗ್ ಕ್ರಿಕೆಟ್, ನಾನು ಕ್ರಿಕೆಟ್ ಆಡ್ತಾ ಇದ್ದೀನಾ. ರೈಟ್, ನೆಗೆಟಿವ್ ಇಂಟ್ರಾಗೇಟಿವ್ ಕೇಳಿದರೆ, ನಾನು ಕ್ರಿಕೆಟ್ ಆಡ್ತಾ ಇಲ್ವಾ, ಐ ಆಮ್ ಐ ನಾಟ್ ಪ್ಲೇಯಿಂಗ್ ಕ್ರಿಕೆಟ್ ಅನ್ನೋ ಒಂದು ಅರ್ಥನ ಕೊಡುತ್ತಿಲ್ಲಿ. ರೈಟ್, ಸೊ ಒನ್ ಮೋರ್ ಎಕ್ಸಾಂಪಲ್ ಇದೆ ನಿಮಗೋಸ್ಕರ. ಅಫರ್ಮೇಟಿವ್ ಸೆಂಟೆನ್ಸ್ನಲ್ಲಿ ಹೀ ಈಸ್ ಪ್ಲೇಯಿಂಗ್ ಕ್ರಿಕೆಟ್, ಇಲ್ಲಿ ಹೀ ಜಾಗದಲ್ಲಿ ನಿಮ್ಗೆ ಗೊತ್ತು, ನೀವು ಯಾವುದೇ ಮೇಲ್ ಹೆಸರನ್ನು ಅಥವಾ ಬಾಯ್ ಹೆಸರನ್ನು ಹಾಕ್ಬೋದು. ರಾಜು, ರಾಮು, ರವಿ, ರಂಜಿತ್, ಎನಿಥಿಂಗ್. ರೈಟ್, ಮೇಲ್ ಅಥವಾ ಬಾಯ್ ಹೆಸರನಲ್ಲಿ ಹಾಕ್ಬೋದು. ಹೀ ಈಸ್ ಪ್ಲೇಯಿಂಗ್ ಕ್ರಿಕೆಟ್, ಅವನು ಕ್ರಿಕೆಟ್ ಆಡ್ತಾ ಇದ್ದಾನೆ. ನೆಗೆಟಿವ್ ಏನಾಯಿತು, ಹೀ ಈಸ್ ನಾಟ್ ಪ್ಲೇಯಿಂಗ್ ಕ್ರಿಕೆಟ್, ಅವನು ಕ್ರಿಕೆಟ್ ಆಡ್ತಾ ಇಲ್ಲ. ಇಂಟ್ರಾಗೇಟಿವ್ ಏನಾಯಿತು, ಈಸ್ ಹೀ ಪ್ಲೇಯಿಂಗ್ ಕ್ರಿಕೆಟ್, ಅವನು ಕ್ರಿಕೆಟ್ ಆಡ್ತಾ ಇದ್ದಾನಾ. ರೈಟ್, ನೆಗೆಟಿವ್ ಇಂಟ್ರಾಗೇಟಿವ್ ಏನಾಯಿತು, ಈಸ್ ಹೀ ನಾಟ್ ಪ್ಲೇಯಿಂಗ್ ಕ್ರಿಕೆಟ್, ಅವನು ಕ್ರಿಕೆಟ್ ಆಡ್ತಾ ಇಲ್ವಾ ಅನ್ನೋ ಒಂದು ಅರ್ಥನ ಕೊಡುತ್ತಿಲ್ಲಿ. ಸೊ ಒಂದಷ್ಟು ಫ್ಯೂ ಮೋರ್ ಎಕ್ಸಾಂಪಲ್ಸ್ ಆರ್ ದೇರ್. ಅಫರ್ಮೇಟಿವ್ ಸೆಂಟೆನ್ಸು, ಯು ಆರ್ ಸಿಂಗಿಂಗ್ ಎ ಸಾಂಗ್. ನೆಗೆಟಿವಲ್ಲಿ, ಯು ಆರ್ ನಾಟ್ ಸಿಂಗಿಂಗ್ ಎ ಸಾಂಗ್. ಇಂಟ್ರಾಗೇಟಿವ್ ಏನಾಗುತ್ತದು, ಆರ್ ಯು ಸಿಂಗಿಂಗ್ ಎ ಸಾಂಗ್. ಇಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾ ಇದ್ದೀವಿ, ಯಾವ ರೀತಿ ಪದಗಳು ವೇರಿಯೇಷನ್ ಆಗ್ತಾಯಿದ್ದಾವೆ, ಯಾವ ರೀತಿ ಪದಗಳ ಜಾಗ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಬೇಕು. ನೆಗೆಟಿವ್ ಇಂಟ್ರಾಗೇಟಿವ್, ಆರ್ ಯು ನಾಟ್ ಸಿಂಗಿಂಗ್ ಎ ಸಾಂಗ್. ರೈಟ್, ಸಿ ಒನ್ ಮೋರ್ ಬ್ಯೂಟಿಫುಲ್ ಎಕ್ಸಾಂಪಲ್ ಇಸ್ ದೇರ್. ಬುದ್ಧ ಈಸ್ ಮೆಡಿಟೇಟಿಂಗ್,
ಹೌದಲ್ವಾ, ಮೆಡಿಟೇಟ್ ಅನ್ನೋದು ಬೇಸ್ ಫಾರ್ಮ್, ಅದನ್ನು ಐ ಎನ್ ಜಿ ಸೇರಿಸ್ಬಿಟ್ಟು ಮೆಡಿಟೇಟಿಂಗ್ ಅಂತೇಳ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ಬುದ್ಧ ಮೆಡಿಟೇಟ್ ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ ಅನ್ನೋದು. ನೆಗೆಟಿವ್, ಬುದ್ಧ ಈಸ್ ನಾಟ್ ಮೆಡಿಟೇಟಿಂಗ್, ಬುದ್ಧ ಮೆಡಿಟೇಟ್ ಮಾಡ್ತಾ ಇಲ್ಲ ಅನ್ನೋದು. ಇಂಟ್ರಾಗೇಟಿವ್ ಕ್ವಶನ್ ಮಾಡಬೇಕಾದ್ರೆ ಈಸ್ ಬುದ್ಧ ಮೆಡಿಟೇಟಿಂಗ್, ಬುದ್ಧ ಮೆಡಿಟೇಟ್ ಮಾಡ್ತಾ ಇದ್ದಾರಾ ಅನ್ನೋದು. ಈಸ್ ಬುದ್ಧ ನಾಟ್ ಮೆಡಿಟೇಟಿಂಗ್, ನೆಗೆಟಿವ್ ಇಂಟರಾಗೇಟಿವ್ನಲ್ಲಿ ಬುದ್ಧ ಮೆಡಿಟೇಷನ್ ಮಾಡ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆನ ಕೇಳೋ ಸಂದರ್ಭ ಸ್ನೇಹಿತರೆ. ಸೊ ನೀವು ಅಬ್ಸರ್ವ್ ಮಾಡಿದರೆ ಇದೆಲ್ಲನೂ ಸಹ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲೇ ಇದೆ, ಅಲ್ಲಿ ರೂಲ್ಗಳನ್ನು ನಾವು ಸರಿಯಾಗಿ ಸೂಕ್ತವಾಗಿ ಬಳಸಿರ್ತೇವೆ ಸ್ನೇಹಿತರೆ. ರೈಟ್, ಸೊ ಟೆಸ್ಟ್ ಯುವರ್ ನಾಲೆಡ್ಜ್ ಅಂತ ಹೇಳಿದರೆ, ನೀವು ಇಲ್ಲಿ ತನಕ ಏನು ವಿಡಿಯೋ ನೋಡಿದ್ರಿ, ರೂಲ್ಸ್ಗಳನ್ನು ನೋಡಿದ್ರಿ, ಅದ್ರ ಬೇಸ್ ಮೇಲೆ ಒಂದಷ್ಟು ಕ್ವಶನ್ಸ್ ಪ್ರಿಪೇರ್ ಮಾಡಿದ್ದೀನಿ, 4-5 ಕ್ವಶನ್ಸ್ ಪ್ರಿಪೇರ್ ಮಾಡಿದ್ದೀನಿ ನಿಮಗೋಸ್ಕರ. ಸೊ ಅದನ್ನು ನೀವು ನೋಡಿ ಕಮೆಂಟ್ ಸೆಕ್ಷನ್ನಲ್ಲಿ ಸರಿಯಾದ ಉತ್ತರಗಳನ್ನು ನೀವು ಕೊಡೋಕ್ಕೆ ಪ್ರಯತ್ನ ಮಾಡಿ, ತಪ್ಪಾದರೂ ಪರವಾಗಿಲ್ಲ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದಕ್ಕೆ ಸರಿಯಾದ ಉತ್ತರನ ನಾನು ಬಿಗಿನಿಂಗಲ್ಲೇ ಕೊಡ್ತೇನೆ ಸ್ನೇಹಿತರೆ. ಇದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ ದಟ್ ನೀವು ನಾವು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಫೋನ್ನಲ್ಲಿ ಒಂದು ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ರೈಟ್, ಫಸ್ಟ್ ಕ್ವಶನ್, ವೆನ್ ಥಿಂಗ್ಸ್ ಆರ್ ಹ್ಯಾಪನಿಂಗ್ ಅಟ್ ದ ಮೂಮೆಂಟ್ ಆಫ್ ಸ್ಪೀಕಿಂಗ್ ವಿ ಯೂಸ್ ಡ್ಯಾಶ್ ಟೆನ್ಸ್. ವೆನ್ ಥಿಂಗ್ಸ್ ಆರ್ ಹ್ಯಾಪನಿಂಗ್ ಅಟ್ ದ ಮೂಮೆಂಟ್ ಆಫ್ ಸ್ಪೀಕಿಂಗ್ ವಿ ಯೂಸ್ ಡ್ಯಾಶ್ ಟೆನ್ಸ್. ಸೆಕೆಂಡ್ ಒನ್, ಸಂಜಯ್ ಡ್ಯಾಶ್ ಓಪನ್ ಬ್ರಾಕೆಟ್ ಪ್ರೆಸೆಂಟ್ ಪಿ ಪ್ಲಸ್ ಡ್ಯಾನ್ಸ್ ಕ್ಲೋಸ್ ಬ್ರಾಕೆಟ್ ಆನ್ ದ ಫ್ಲೋರ್. ಸಂಜಯ್ ಡ್ಯಾಶ್ ಆನ್ ದ ಫ್ಲೋರ್, ಇಲ್ಲಿ ಬ್ರಾಕೆಟ್ನಲ್ಲಿ ನಿಮಗೆ ಹಿಂಟ್ ಇದೆ, ಆ ಹಿಂಟನ್ನು ಬಳಸಿ ಫಿಲ್ ಇನ್ ದ ಬ್ಲಾಂಕ್ನ ಮಾಡಬೇಕಾಗತ್ತೆ ಸ್ನೇಹಿತರೆ. ಥರ್ಡ್ ಒನ್, ಲಿಚಾವಿ ಡ್ಯಾಶ್ ಓಪನ್ ದ ಬ್ರಾಕೆಟ್ ಪ್ರೆಸೆಂಟ್ ಬಿ ಪ್ಲಸ್ ನಾಟ್ ಪ್ಲಸ್ ವಾಚ್ ಕ್ಲೋಸ್ ದ ಬ್ರಾಕೆಟ್ ದ ಸೀರಿಯಲ್. ಲಿಚಾವಿ ಡ್ಯಾಶ್ ದ ಸೀರಿಯಲ್ ಅಂತಿದೆ, ಅಲ್ಲಿ ಹಿಂಟ್ ಸಹ ಇದೆ ನಿಮಗೆ, ಆ ಹಿಂಟನ್ನು ಬಳಸಿ ಆ ಫಿಲ್ ಇನ್ ದ ಬ್ಲಾಂಕ್ ಮಾಡಬೇಕಾಗತ್ತೆ. ಫೋರ್ತ್ ಒನ್, ಆರ್ ಡ್ಯಾಶ್ ಓಪನ್ ದ ಬ್ರಾಕೆಟ್ ಸೆಕೆಂಡ್ ಪರ್ಸನ್ ಪ್ಲೂರಲ್ ಕ್ಲೋಸ್ ದ ಬ್ರಾಕೆಟ್ ಗೋಯಿಂಗ್ ಟು ಲಂಡನ್. ಆರ್ ಡ್ಯಾಶ್ ಗೋಯಿಂಗ್ ಟು ಲಂಡನ್, ಅಲ್ಲಿ ಬ್ರಾಕೆಟ್ನಲ್ಲಿ ಸೆಕೆಂಡ್ ಪರ್ಸನ್ ಪ್ಲೂರಲ್ ಬರ್ತಾರೆ, ಅದನ್ನು ನೀವು ಫಿಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೆಕೆಂಡ್ ಪರ್ಸನ್ ಪ್ಲೂರಲ್ ನಿಮಗೆ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದರೆ, ಅಥವಾ ಆ ಹೋಲ್ ಗ್ರಾಮ್ಯಾಟಿಕಲ್ ಟೇಬಲಲ್ಲಿ ಬರತಕ್ಕಂಥ ಪರ್ಸನ್ಸ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದರೆ, ಐ ಬಟನ್ ಕ್ಲಿಕ್ ಮಾಡೋ ಮುಖಾಂತರ ನಮ್ಮ ಚಾನೆಲಲ್ಲಿ ಒಂದು ವಿಡಿಯೋ ಇದೆ, ಆ ವಿಡಿಯೋನ ನೀವು ನೋಡಬಹುದು ಸ್ನೇಹಿತರೆ. ಹಾಗೆಯೇ ಆ ಪರ್ಸನ್ಸ್ಗಳನ್ನು ನೀವು ತಿಳ್ಕೋಬಹುದು. ಫಿಫ್ತ್ ಒನ್, ಲಾಸ್ಟ್ ಕ್ವಶನ್, ಐ ಎಮ್ ಐ ಡ್ಯಾಶ್ ಓಪನ್ ದ ಬ್ರಾಕೆಟ್ ನಾಟ್ ಪ್ಲಸ್ ಲುಕ್ ಕ್ಲೋಸ್ ದ ಬ್ರಾಕೆಟ್ ಗುಡ್. ಇಲ್ಲಿ ಐ ಎಮ್ ಐ ಡ್ಯಾಶ್ ಗುಡ್ ಹಿಂಟ್ ಬ್ರಾಕೆಟ್ನಲ್ಲಿದೆ, ಅದನ್ನು ಬಳಸೋ ಮುಖಾಂತರ ನೀವು ಅಲ್ಲಿ ಫಿಲ್ ಇಂದ ಬ್ಲಾಂಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ರೈಟ್, ಮುಂದಿನ ವಿಡಿಯೋದಲ್ಲಿ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನ ನೋಡೋಣ ಸ್ನೇಹಿತರೆ. ಅದರ ರೂಲ್ಸ್ ಏನು, ಎಕ್ಸಾಂಪಲ್ನೇನು, ಹಾಗೆಯೇ ವಿವಿಧ ರೀತಿಯ ಸೆಂಟೆನ್ಸಸ್ಗಳು ಹೇಗೆ ಫ್ರೇಮ್ ಆಗ್ತವೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ಎಂಡಲ್ಲಿ ಕೇಳಿರೋ ಪ್ರಶ್ನೆಗೆ ಉತ್ತರಗಳು ಸಹ ಸಿಗುತ್ತೆ. ಸೊ ಅಲ್ಲಿ ತನಕ ಕಾಯ್ತಾ ಇರಿ. ರೈಟ್, ಸೊ ನೆಕ್ಸ್ಟ್ ಫ್ರೈಡೇ ಮುಂದಿನ ಶುಕ್ರವಾರ ಹೊಚ್ಚ ಹೊಸ ಗ್ರಾಮರ್ ವಿಡಿಯೋದೊಂದಿಗೆ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ವಿಡಿಯೋದೊಂದಿಗೆ ನಿಮ್ಮ ಎದುರುಗಡೆ ಇರ್ತೀನಿ ಸ್ನೇಹಿತರೆ. ಹಾಗೆಯೇ ಎವ್ರಿ ಮಂಡೇಸ್ ನಮ್ಮ ಚಾನೆಲ್ನಲ್ಲಿ ಮೋಟಿವೇಶನ್ ವಿಡಿಯೋಸ್ನು ಸಹ ಅಪ್ಲೋಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಜಿ ಬಿ ಸೈನಿಂಗ್ ಆಫ್ ಸ್ನೇಹಿತರೆ.